ಅಧ್ಯಕ್ಷ 2024ನೇ ಸಾಲಿನ ಬೆಂಗಳೂರು ಮಹಾನಗರ ಪಾಲಿಕೆ ಬಹುಮುಖ್ಯ ಬಿಲ್ ಬರ್ತದೆ, ತಾವೆಲ್ಲ ಚರ್ಚೆ ಮಾಡಿ ಯಾಕೆ ಯಾವುದು ರಾಜ್ ಇಟ್ಟುಕೊಂಡು ಪ್ರತಿ ಮಾಡ್ತೀರಿ? ನಾನು ಪ್ರತಿಪಕ್ಷ ನಾಯಕ ಹೇಳ್ತಾ ಇದ್ದೇನೆ, ಬಿಲ್ ಚರ್ಚೆ ಮಾಡ್ಬೇಕಲ್ಲ. ಅಲ್ಲಿ ನೋಡಿ, ನಮ್ಗೆ ಇಲ್ಲ. ಯಾಕಂತ ಹೇಳಿದ್ರೆ ಇದು ಇಪ್ಪತ್ಮೂರನೇ ತಾರೀಕಿಗೆ ಇವತ್ತು ಮುಗಿತದೆ. ಅದಕ್ಕಿಂತ ಮುಂಚೆ ಇವತ್ತು ಸೆಷನ್, ಇವತ್ತು ಸದನ ನಡೆಸ್ತಾರೆ. ಬಿಲ್ ಪಾಸ್ ಮಾಡಬೇಕು, ಏನ್ ಬೇಕೋ ಮಾಡ್ತೀರಿ. ಅದಕ್ಕೆ ಬಿಲ್ ಪಾಸ್ ಮಾಡಲೇಬೇಕಲ್ಲ. ಸರ್ಕಾರ ಮನೆ ಮಂತ್ರಿಗಳು ಹೇಳಿ, ನಾನು ಮತ್ತೆ ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ, ದಯವಿಟ್ಟು ನಿಮ್ಮ ಆಸನಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡು ಶ್ರೀರವರಲ್ಲಿ ಅರ್ಧ ಗಂಟೆ ಚರ್ಚೆ ಮಾಡಿದ್ದೀರಿ. ಸರ್ಕಾರ ನಿಮ್ಗೆ ಉತ್ತರವನ್ನು ಕೊಟ್ಟಿದೆ, ನೀವು ದಯವಿಟ್ಟು ನಿಮ್ಮ ಸೀಟಿಗೆ ಆಸನಕ್ಕೆ ಹೋಗಿ ಚರ್ಚೆಯಲ್ಲಿ ಭಾಗವಹಿಸಬೇಕಂತೇಳಿ. ನೀವು ಇಡೀ ರಾಜ್ಯದ ಜನರ ಪರವಾಗಿ ಆಲೋಚನೆ ಮಾಡಿ, ಬಿಲ್ ಬಗ್ಗೆ ಚರ್ಚೆ ಮಾಡಿ. ಅದಕ್ಕೆ ಮಹತ್ವ ಇದೆ ಅಲ್ಲ. ಇದಕ್ಕೆ ರಾಜ್ಯ ಸರ್ಕಾರ ಉತ್ತರ ಕೊಟ್ಟಿದೆ. ನಿಮ್ಮ ಜೀರೋ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡ್ತದೆ. ನಾಳೆ ಕೂಡ ಅವಕಾಶ ಇದೆ. ಮನೆ ಮಂತ್ರಿಗಳು ಪಾಸ್ ಮಾಡಿಕೊಟ್ಟಿದ್ದೀರಿ, ಇದನ್ನು ಕೂಡ ಚರ್ಚೆಯಲ್ಲಿ ಭಾಗವಹಿಸಿ. ಚರ್ಚೆ 2021 ಒಂದು ಹೊಸ ಕಾನೂನನ್ನು ಒಂದು ಪ್ರಾವಿಷನ್ ಇತ್ತು. ಇಲ್ಲಿ ಡಿಫ್ರೆಂಟ್ ಪೆನಾಲ್ಟಿ ಹಾಕುವಂತದ್ದು 200% ಇತ್ತು. ಇವತ್ತು ನಾವು ಸುಮಾರು ಅರ್ಧ ಮಾಡಲಿಕ್ಕೆ 200%-100% ಮಾಡಲಿಕ್ಕೆ ಅನುಕೂಲವನ್ನ ನಾವು ಮಾಡ್ಕೊಟ್ಟಿದ್ದೀವಿ. ಡಿಫ್ರೆಂಟ್ ಟೈಪ್ ಆಫ್ ಪೆನಾಲ್ಟೀಸ್ ಇತ್ತು. ಅನ್ನೆಸೆಸರಿ ಪ್ರಾಪರ್ಟಿ ಪೆನಾಲ್ಟಿ ಹಾಕುವಂತದ್ದು. ಅಧ್ಯಕ್ಷರೇ, ಇದು ಚರ್ಚೆ ಆಗ್ಬೇಕು. ನಾವೆಲ್ಲ ಚರ್ಚೆ ಮಾಡ್ಬೇಕಿದ್ದಲ್ಲ. ಇದು ಇಂಪಾರ್ಟೆಂಟ್ ಬಿಲ್, ಇದು ಇಂಪಾರ್ಟೆಂಟ್ ಬಿಲ್, ಇದು ಚರ್ಚೆ ಮಾಡ್ಬೇಕು. ನಾವು ಅರ್ಬನ್ ಡೆವಲಪ್ಮೆಂಟ್ ಸಂಬಂಧಪಟ್ಟ ಚರ್ಚೆ ಮಾಡ್ಬೇಕಿದ್ದು ಪಾಸ್ ಮಾಡ್ಕೊಡ್ತೀರಿ. ದಯವಿಟ್ಟು ಪಾಸ್ ಮಾಡ್ಕೊಡ್ತೀರಿ, ಚರ್ಚೆ ಮಾಡಕ್ಕೆ ಇದು ಮಾಡಿ. ದಯವಿಟ್ಟು ಬಡವರಿಗೆ ಶಿವಕುಮಾರ್ ಅವರಿಗೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಚರ್ಚೆ ಮಾಡಿ. ಆಮೇಲೆ ಇಲ್ಲಿ ಇಂಟ್ರೆಸ್ಟ್ ವೇವರ್ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಇಲ್ಲಿ ಇಂಟ್ರೆಸ್ಟ್ 31/7/2004 ಒನ್ ಟೈಮ್ ಸೆಟಲ್ಮೆಂಟ್ಗೆ ಇಂಟ್ರೆಸ್ಟ್ ವೇವ್ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ರಿಕವರಿ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಅರಿಯರ್ಸ್ ರಿಕವರಿ ಮಾಡಲಿಕ್ಕೆ ರೆಸಿಡೆನ್ಶಿಯಲ್ ಮಿಕ್ಸ್ಡ್ ಯೂಸ್ ಪ್ರಾಪರ್ಟೀಸ್ಗೆ 5 ವರ್ಷದವರೆಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದೇವೆ. ಬಹಳ ಅನುಕೂಲ ಆಗಂತ ಬಹಳ ಇದಾಗ್ತಿತ್ತು. ಬಹಳ ನಾನು ಎಲ್ಲ ಕಡೆ ಪ್ರವಾಸ ಮಾಡಿದಾಗ ಹಿಂದೆ ಪಾಪ ಅವರು ನೋಡ್ಕೊಂಡಿಲ್ಲ, ನಾನು ಅವ್ರದ್ದು ತಪ್ಪು ಅಂತ ನಾನು ಹೇಳಿದ್ದ, ಅವರು ನೋಡ್ಕೊಂಡಿರ್ಲಿಲ್ಲ. ಅದಕ್ಕೆ ನಾನು ಇದನ್ನ ತಿದ್ದುಪಡಿನ ತಂದು ಜನರಿಗೆ ಅನುಕೂಲ ಆಗುವಂತ ಒಂದು ವ್ಯವಸ್ಥೆನ ಮಾಡ್ತಾ ಇದೀವಿ. ಈಗೇನು ನಾವು ತರ್ತಾ ಇದೀವಲ್ಲ, ಇದರಿಂದ ಸುಮಾರು 13.5 ಲಕ್ಷ ಜನರಿಗೆ, 13-15 ಲಕ್ಷ ಜನರಿಗೆ ಇದೊಂದು ಅನುಕೂಲ ಆಗ್ತದೆ. ಇದು ಸಿಟಿಸನ್ಸ್ ಫ್ರೆಂಡ್ಲಿ ಅಮೆಂಡ್ಮೆಂಟ್, ಇದು ಅನುಕೂಲ ಆಗುವಂತ ಒಂದು ವ್ಯವಸ್ಥೆಯನ್ನು ಇವತ್ತು ನಾವು ತಂದಿದ್ದೀವಿ. ಸರ್ಕಾರಕ್ಕೆ ಈಗ ಕಾನೂನು ಪ್ರಕಾರ ಹೋಯ್ತು ಅಂತಂದ್ರೆ ಬಹಳ ಲಾಸ್ ಆಗ್ತದೆ. ಆದರೂ ಜನರಿಗೆ ಅನುಕೂಲ ಆಗಬೇಕು ಅಂತೇಳಿ ಇವತ್ತು ಈ ಬಿಲ್ ಅನ್ನು ತೆಗೆದುಕೊಂಡಿದ್ದೀವಿ. ಚರ್ಚೆ ಮಾಡ್ತಾರೆ, ಈಗ ಪ್ರತಿಪಕ್ಷ ನಾಯಕರು ಹೇಳ್ತಾರೆ ಸ್ವಲ್ಪ ಚರ್ಚೆ ಮಾಡಬೇಕು, ನಾಳೆ ತೆಗೊಳ್ಳಿ ಅಂತ ಹೇಳ್ತಾರೆ. ತಗೊಳ್ಳಿ, ನಾನೇನು ಪ್ರಸ್ತಾವನೆ ಮಾಡಿದ್ದೀನಿ ತೆಗೆದುಕೊಳ್ಳಿ. ಅವ್ರ ರಾಜಕಾರಣ ಮುಖ್ಯ ಅನ್ನೋದು ದಯವಿಟ್ಟು ನಾವು ಚರ್ಚೆ ಅಲ್ಲ, ಎಸ್ಪೆಷಲ್ ಈ ಬಿಲ್ ಮುಖ್ಯ. ದಯವಿಟ್ಟು ಪಾಸ್ ಮಾಡಿ, ಬಿಲ್ ಬಗ್ಗೆ ಚರ್ಚೆ ಮಾಡಬೇಕು. ನಾನು ಪ್ರಸ್ತಾವನೆ ಮಾಡಿದ್ವಿ, ದಯವಿಟ್ಟು ಇದನ್ನು ಪಾಸ್ ಮಾಡಿ ಹೋಗೋ ಮಾತಾಡಿ. ಇಡೀ ರಾತ್ರಿ ಎಲ್ಲ ಕೂತ್ಕೊಳ್ತೀನಿ, ಏನ್ ತೊಂದರೆ ಇಲ್ಲ. ಐ ವಾಂಟ್ ಇದು, ನೀವು ಅದನ್ನ ಅವರು ಇದನ್ನೇ ಇಂಪಾರ್ಟೆಂಟ್ ಅಂತ ಅಂದ್ರೆ ನಾವು ಮಾಡಕ್ಕಾಗಲ್ಲ. ದಯವಿಟ್ಟು ನಾನು ಮಾಡಿದ್ದೀನಿ. ಡಿಬೇಟ್ ಚರ್ಚೆ ಮಾಡಿ ಅಧ್ಯಕ್ಷ. ಏನಿಲ್ಲ, ಸರ್ಕಾರದಲ್ಲಿ ಒಂದು ಅವಕಾಶ ಇತ್ತು ಪ್ರೀಮಿಯಂ ಎಫ್ಐಆರ್ ಮಾಡಬೇಕು ಅಂತ. ಆ ಪ್ರಸ್ತಾವನೆಯನ್ನ ಹಿಂದೆ ಬಹಳ ಈ ಅಭಿವೃದ್ಧಿಗೋಸ್ಕರ ಎಫ್ಐಆರ್ ನ ಪ್ರೀಮಿಯಂ ಎಫ್ಐಆರ್ ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಪ್ರೀಮಿಯಂ ಎಫ್ಐಆರ್ ನ ಏನು ನಮ್ಮ ಗೈಡೆನ್ಸ್ ವ್ಯಾಲ್ಯೂ ಇದೆ, ಆ ಗೈಡೆನ್ಸ್ ವ್ಯಾಲ್ಯೂ ಪ್ರಕಾರ 0.4 ಟೈಮ್ಸ್ ವ್ಯಾಲ್ಯೂ ಪ್ರಕಾರ ಕೊಡಬೇಕು ಅಂತ ತೀರ್ಮಾನ. ನಮ್ಮ ರಾಜ್ಯದಲ್ಲೂ ಮಾನ್ಯ ಸಭಾಧ್ಯಕ್ಷ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ನಿಮ್ಮ ಮಂಗಳೂರಿನಲ್ಲಿ ಹೇಗಿದೆಯೋ ಆ ರೀತಿ ಇಲ್ಲೂ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಚರ್ಚೆ ಮಾಡ್ತೀವಿ ಈ ವಿಚಾರದಲ್ಲಿ. ಮಾನ್ಯ ತಡಿಯಪ್ಪ, ಮಾನ್ಯ ಸಭಾಧ್ಯಕ್ಷರೇ, ಬೆಂಗಳೂರಿನಲ್ಲಿ ಪ್ರೀಮಿಯಂ ಎಫ್ಐಆರ್ ಕೊಡಬೇಕನ್ನುವಂತ ಪ್ರಸ್ತಾವನೆಯನ್ನ ಇವತ್ತು ಮಾನ್ಯ ಸಚಿವರು ತಂದಿದ್ದಾರೆ, ಉಪಮುಖ್ಯಮಂತ್ರಿಗಳು ತಂದಿದ್ದಾರೆ. ಇದು ಬಹಳ ಅಪಾಯಕಾರಿಯಾಗಿರುವಂತಹ ವಿಚಾರ. ಏನು ಅಂತಂದ್ರೆ, ಈಗ ಇರುವ ಬಿಲ್ಡರ್ಸ್ಗಳಿಗೆ ಅವರಿಗೆ ಆ ಕಟ್ಟಡದ ಮೇಲೆ ಇನ್ನೂ ಹೆಚ್ಚಿನ ಎಫ್ಐಆರ್ ಕೊಡುವಂತಹದ್ದು,
ರಸ್ತೆಗಳ ಅಗಲೀಕರಣ ಆಗೋದಲ್ಲ, ಯೋಜಡಿ ಬದಲಾವಣೆ ಆಗಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಹೆಚ್ಚಿನ ಫ್ಲಾಟ್ಸ್ಗಳನ್ನು ಎತ್ತರ ಮಾಡುವಂತಹದ್ದು ಒಂದು ಅಲ್ಲ. ಎರಡನೇದಾಗಿ ಅಟ್ 40% ಆಫ್ ದಿ ಒಂದು ನಿಮಿಷ ಅಲ್ಲ ನಾಳೆ ಮೊನ್ನೆ ಮಾಡಲಿ ಮಾತಾಡೋಣ ಆಫ್ ಗೈಡೆನ್ಸ್ ವ್ಯಾಲ್ಯೂ ಕೊಡ್ತಾ ಇದಾರೆ. ಬಿಲ್ ಪಾಸ್ ಆಗೋಯ್ತು, ಯಾರು ಫೇವರಬಲ್ ಇವರು? ಬಿಲ್ ಪಾಸ್ ಆಗೋಯ್ತು, ಪಾಸ್ ಆಗಿಲ್ಲರಿ, ಈಗ ಬರೆಯಲಿ ಚಿನ್ನ ಪಾಸ್ ಆಗಿಲ್ಲ. ಒಂದ್ ನಿಮಿಷ ಕೇಳಪ್ಪ, ಸ್ವಲ್ಪ ಪಾಸ್ ಆಗಿಲ್ಲ ನಾನು ನೋಡ್ತೇನೆ. ಬೇರೆ ಬಿಲ್ ಇದೇ FIR ಬಿಲ್ ಅನ್ನ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಚರ್ಚೆಗಿದೆ. ಒಂದ್ ನಿಮಿಷ, ಇದು ಬಿಲ್ಡರ್ ಪರವಾಗಿ, ಶ್ರೀಮಂತ ಬಿಲ್ಡರ್ ಪರವಾಗಿದೆ. ಈಗ ನಾವು ಭೂಮಿ ಕಳ್ಕೊಂಡವ್ರಿಗೆ TDR ಕೊಡ್ತೀವಿ, ಫಾರ್ಮರ್ಸ್ಗೆ, ರೈತರಿಗೆ. TDR ಯಾರು ತಗೊಳ್ಳೋರ್ ಗತಿ ಇರೋದಿಲ್ಲ. ಆಮೇಲೆ ಫಾರ್ಮರ್ಸ್ ಏನ್ ಮಾಡ್ಬೇಕು? ಭೂ ಮಾಲಕರು ಏನ್ ಮಾಡ್ಬೇಕು? ಇದು ಬಹಳ ಅಪಾಯಕಾರಿ ಇದೆ, ಇದರಲ್ಲಿ ಬಹಳ ದೊಡ್ಡ ಅವ್ಯವಹಾರಗಳು ನಡೀತದೆ. ಆದ್ರಿಂದ ಇದನ್ನ ನಾವೆಲ್ಲರೂ ಕೂಡ ವಿರೋಧ ಮಾಡ್ತೀವಿ, ಸರ್ಕಾರ ಕೂಡ ಪುನರ್ ಆಲೋಚನೆ ಮಾಡಬೇಕು. ಸರ್, ನಾನು ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ, ಪುನರ್ವಿಚಾರ ಮಾಡಿ. ಇದರಲ್ಲಿ ಬಹಳ ದೊಡ್ಡ ಕೇವಲ ಬಿಲ್ಡರ್ಗೆ ಮಾತ್ರ ಲಾಭ ಆಗುತ್ತೆ, ಬೇರೆ ಯಾರಿಗೂ, ಸಾರ್ವಜನಿಕರಿಗೂ ಲಾಭ ಇಲ್ಲ, ಮತ್ತು ಭೂ ಮಾಲೀಕರು ಕಳ್ಕೊಂಡ್ರೆ TDR ಕೂಡ ಲಾಭ ಇಲ್ಲ, ಯಾರಿಗೂ ಲಾಭ ಇಲ್ಲ. TDR ಕಾನೂನು ಇದೆ, ಈಗಾಗಲೇ TDR ಕಾನೂನು ಇದೆ, ಅದನ್ನ ಬಳಕೆ ಮಾಡಿ. ಇದು ಯಾಕೆ ನೀವು ಪ್ರೀಮಿಯಂ FIR ಯಾಕೆ ತಂದಿದ್ರಿ? ನಾವು ಸರ್ಕಾರ ಇದ್ದಾಗ ಪ್ರಪೋಸಲ್ ನಾವು ರಿಜೆಕ್ಟ್ ಮಾಡಿದ್ದೇವೆ. ಇದು ರಿಜೆಕ್ಟ್ ಮಾಡಿದ್ದನ್ನ ನೀವು ಮತ್ತೆ ಈಗ ನೀವು ತರೋದ ಕಾರಣಗಳೇನು? ನೀವ್ ಇಲ್ಲಿದ್ಕೊಂಡು ಅವ್ರಲ್ಲಿ ಮಾತಾಡಿದ್ರೆ ಹೇಗೆ? ಅಧ್ಯಕ್ಷ, ಏನು ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬ್ ಹೇಳ್ತಾ ಇದ್ದಾರೆ, ಅವ್ರ ಕಾಲದಲ್ಲೇ ಇದು ಪ್ರಸ್ತಾವನೆ ಇತ್ತು, ಈ ಕಾನೂನಲ್ಲಿ ಮೊದಲಿಂದನೂ ಕೂಡ ಇದು ಅವಕಾಶ ಇದೆ, ಪ್ರೀಮಿಯಂ FIR ಮಾಡಲಿಕ್ಕೆ ಅವಕಾಶ ಇದೆ. ನಿಮ್ಮ ಮಂಗಳೂರಿನಲ್ಲಿ ಈಗಾಗಲೇ ನೀವು ಮಾಡಿದ್ದೀರಿ, ಮಂಗಳೂರಲ್ಲೇ ತಾವೇ ರೂಲ್ಸ್ ಮಾಡಿಕೊಂಡು ತಾವು ಮಾಡಿದ್ದೀವಿ, ತಮ್ಮಲ್ಲಿ ಇದೆ. ನಾನು FIR TDR ಹಂಗೆ ಇಟ್ಟಿದ್ದೀನಿ, ಅಂದ್ರೆ ಒಂದು ಲಿಮಿಟೇಷನ್ ಅಲ್ಲಿ ಇಟ್ಟಿದ್ದೀನಿ. TDR ಸಾಯಬಾರದು, ಅಭಿವೃದ್ಧಿಗೆ ದುಡ್ಡು ಬೇಕು. ಆ ದೃಷ್ಟಿಯಿಂದ ಇಡೀ ದೇಶದಲ್ಲೇ ಪ್ರೀಮಿಯಂ FIR ಇದೆ. ಅದಕ್ಕೋಸ್ಕರ ಈಗೇನು 0.6 times ಅಂತ ಇತ್ತು, ಅದು ಹಂಗೆ ಇರ್ತದೆ. ಅದರಲ್ಲಿ ಯಾರು TDR ಸಿಕ್ತಿಲ್ಲ ಅಂತಂದ್ರೆ ಕಂಪಲ್ಸರಿ ಅವನು TDR ಬೇಕು ಅಂತ ಅಂದ್ರೆ ಅವನು 0.6 times ಫುಲ್ TDR ಉಪಯೋಗಿಸ್ಕೋಬಹುದು. TDR ಸಿಕ್ತಿಲ್ಲ ಅಂತಂದ್ರೆ ಅವನು 0.4 times ಅಂದ್ರೆ 2/3, 1/3 ಅವನು FIR ತೆಗೆದುಕೊಳ್ಬಹುದು. ಹಿಂದೆ ಏನ್ ಮಾಡಿದ್ದಾರೆ ಸರ್ಕಾರದಲ್ಲಿ ಬೊಮ್ಮಾಯಿ ಸಾಹೇಬರ ಕಾಲದಲ್ಲಿ ಅಂತಂದ್ರೆ ದುಡ್ಡು ಕಟ್ಟಿಸ್ಕೊಂಡು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ, ದುಡ್ಡು ಕಟ್ಟಿಸ್ಕೊಂಡು ಮುಂದಕ್ಕೆ ನಾನು ಕೊಡ್ತೀನಿ ಅಂತ. ನಾನು ಅದನ್ನೆಲ್ಲ ಚರ್ಚೆ ಮಾಡಕ್ ನಾನೀಗ ಸಂದರ್ಭದಲ್ಲಿ ನಾನು ಹೋಗುದಿಲ್ಲ. ಈಗ ಐ ಡೋಂಟ್ ವಾಂಟ್ ಟು ಡಿಸ್ಕಸ್ ಆಲ್ ವಾಟ್ ಎವರ್ ದಿ ಲ್ಯಾಪ್ಸಸ್ ಆರ್ ಇನ್ ದಿ ಪ್ರೋಗ್ರೆಸ್ ಇನ್ ದಿ ಡೆವಲಪ್ಮೆಂಟ್. ಅಲ್ಲ, ನಮ್ಮ ಕಾಲದಲ್ಲಿ ನೀವಲ್ಲ, ನೀವು ಮಾಡಿಲ್ಲ ಆಫೀಸರ್ಸ್ ಅಲ್ಲ, ನೀವೇನು ಸೈನ್ ಹಾಕಿಲ್ಲ. You are not signed. I know that. You are not signed. No, no. We are not signed. You are not signed. I am telling you on record. You are not signed. You are not signed. Dudda iddana deposit madkondo bank guarantee iddondo kottibittidru. Iga what I am trying, ee na vera martta idivu antandre idana duddana development koskara road geedu sanna panna repair galde ಮೇಜರ್ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಈಗ ನೀವು ಮಂಗಳೂರಲ್ಲಿ ಆಗಲೇ ಕಲೆಕ್ಟ್ ಮಾಡಿದ್ದೀರಿ. ನೀವು ಸುಮಾರು 2,000 crore ಅಷ್ಟು ಕಳೆದ 5-6 ವರ್ಷದಿಂದ ನೀವು ಕಲೆಕ್ಟ್ ಮಾಡಿದ್ದೀರಿ. ಅಲ್ಲಿ ಏನಿದೆ ಮಂಗಳೂರಲ್ಲಿ ನಾವು ಅಲ್ಲಷ್ಟೇ ಇಡ್ತೀವಿ. ವಿ ವಿಲ್ ನಾಟ್ ಚೇಂಜ್. ಅವ್ರಿಗೆ ಫ್ರೀ ಬಿಡ್ತೀವಿ, ನಾವೇನು ಇದನ್ನ ಇಂಟರ್ಫಿಯರ್ ಮಾಡಕ್ ಹೋಗಲ್ಲ. ಇದನ್ನ ಬೆಂಗಳೂರಿನಲ್ಲಿ 0.4 times ವರೆಗೂ ಕೂಡ ಅಂದ್ರೆ 2/3 ಅಷ್ಟು ನಾವು ಪ್ರೀಮಿಯಂ FIR ಮಾಡಲಿಕ್ಕೆ 40% ಆಫ್ ದಿ ಗೈಡೆನ್ಸ್ ವ್ಯಾಲ್ಯೂ, ಇಲ್ಲಿ 50% ಮಾಡಬೇಕು ಅನ್ನೋದು ಒಂದು ಇದೆ. ಆದ್ರೆ ನಾವು ಫುಲ್ ಕೊಡ್ತಾ ಇಲ್ಲ. ಇಲ್ಲಿ ಮೊದಲು ಏನು ಹಿಂದೆ ಏನ್ ಆಕ್ಟ್ ಇತ್ತು ಅಂದ್ರೆ 1961 ಅಲ್ಲಿ 2-3 ಆಕ್ಟ್ ಅಲ್ಲಿ ಕೂಡ ಮೊದಲಿಂದ ಅದೆಲ್ಲ ಮುಗಿದೆ ಸರ್. 1961 ಅಲ್ಲ, ಆಮೇಲೆ 1980 ಅಲ್ಲಿ ಮುನ್ಸಿಪಲ್ ಆಕ್ಟ್ ಚೇಂಜ್ ಆಗಿದೆ. ಅದಾದ್ರೆ ಲೇಟೆಸ್ಟ್ ಆಕ್ಟ್ ಮಾಡಿ ಅದಾದ್ರೆ ನಿಮ್ಗೆ
ಯಾವ ಸೆಕ್ಷನ್ ಅನುಕೂಲ ಇದೆ, ಯಾವ ಯಾವ ಆಕ್ಟ್ ಅಲ್ಲಿ ಅದನ್ನ ತಗೊಂಡು ಹಳೆ ಆಕ್ಟ್ ತಗೊಂಡು ಏನ್ ಮಾಡ್ತೀವಿ? ಅಲ್ಲ, ಎಲ್ಲಾ ಹತ್ತರದಲ್ಲಿ. ಆದ್ರಿಂದ ಇವತ್ತು ನಾವು ಬೆಂಗಳೂರಿಗೆ ಇದಕ್ಕೆ ಈಗಾಗಲೇ ಅನ್ಪ್ಲಾನ್ ಸಿಟಿ, ಇನ್ನಷ್ಟು ಅನ್ಪ್ಲಾನ್ ಸಿಟಿ ಆಗುತ್ತೆ. ಈಗ ಎಲ್ಲಿ ಹತ್ತು ಸ್ಟೋರಿ ಕಟ್ಟೋದ್ಲೋ 14 ಸ್ಟೋರಿ ಕಟ್ತೀವಿ ಅಂತಂದ್ರೆ ಅದಕ್ಕೆ ಬೇಕಾಗಿರೋ ತೆಳಗಡೆ ಇನ್ಫ್ರಾಸ್ಟ್ರಕ್ಚರ್ ಅವಕಾಶ ಇದೆಯಲ್ಲ. ಈಗ ಟಿಡಿಆರ್ ಅವಕಾಶ ಮಾಡ್ಕೊಟ್ಟಿದೀವಲ್ಲ, ಹೆವಿ ಡೆನ್ಸಿಟಿ ಉಳಿಸಿದೀವಿ. ಇದು ಮತ್ತೆ ಮತ್ತೆ ಇನ್ನ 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 ಅನ್ಪ್ಲಾನ್ ಮಾಡಕ್ ಆಗುತ್ತೆ. ಆದ್ರೆ ಇದಕ್ಕೆ ಅವಕಾಶ ಕೊಡಬಾರ್ದು, ಇದು ನಾವು ವಿರೋಧ ಮಾಡ್ತೀವಿ ಅಷ್ಟೇ.